ಯೋಯೋ ಗಾಡಿಯನ್ನು ನಿಲ್ಲಿಸಿದಾಗ ಆಂಧ್ರ ಮೂಲದ ಈ ಗಾಡಿಯಲ್ಲಿ ಸುಮಾರು 85 ಕೆಜಿಯಷ್ಟು ಈ ಸೆಲೋಟೇಪ್ನಿಂದ ಪ್ಯಾಕ್ ಮಾಡಿರ್ತಕ್ಕಂಥ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಗಾಂಜಾ ಸಾಗಾಣಿಕೆ ಮಾಡುವಾಗ ಅದನ್ನು ತಡೆ ಹಿಡಿದು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನದಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಪೊಲೀಸರು ಭರ್ಜರಿಯಾದಂತ ಭೇಟಿಯನ್ನಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಎಸ್ಪಿ ಆಗಿರುವಂತ ರವಿ ಡಿ ಚನ್ನನನ್ ಅವರ ಸೂಚನೆಯಂತೆ ಇದೀಗ ಈ ಒಂದು ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಹರಡಿದಂತ ಗಾಂಜಾಗೆ ಫುಲ್ ಸ್ಟಾಪ್ ಹಾಕುವಂತ ನಿಟ್ಟಿನಲ್ಲಿ ಎಲ್ಲಾ ಪೊಲೀಸ್ ಠಾಣೆಗಳಲ್ಲೂ ಕೂಡ ಕಟ್ಟುನಿಟ್ಟಿನ ಸೂಚನೆಗಳನ್ನು ರವಿ ಡಿ ಚನ್ನನನ್ ಅವರು ನೀಡಿದ್ರು. ಹಾಗಾಗಿ ಇದೀಗ ಇದೊಂದು ದಂಧೆಯೊಂದು ಒಂದಷ್ಟು ನಿಯಂತ್ರಣಕ್ಕೆ ಬರ್ತಾ ಇದೆ. ಇನ್ನು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನದಂದೆ ಹೊಸಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರೋಬರಿ 85 ಕೆಜಿಗಳ ಗಾಂಜಾವನ್ನು ವಶಪಡಿಸಿಕೊಳ್ಳುವುದರ ಮುಖಾಂತರ ಈ ಒಂದು ಮಾದಕ ವಸ್ತುಗಳ ವಿರೋಧಿ ದಿನಕ್ಕೆ ಒಂದಷ್ಟು ಅರ್ಥವನ್ನ ತಂದುಕೊಟ್ಟಿದ್ದಾರೆ. ಈ ಒಂದು ಗಾಂಜಾವನ್ನ ಹೇಗೆ ವಶಕ್ಕೆ ತೆಗೆದುಕೊಳ್ಳಾಯಿತು, ಇದನ್ನ ಯಾರು ಸರಬರಾಜು ಮಾಡ್ತಾ ಇದ್ರು ಮತ್ತು ಅದನ್ನ ಆಂಧ್ರದಿಂದ ತೆಗೆದುಕೊಂಡು ಬರ್ತಾ ಇದ್ದಂತ ಕದೀಮರನ್ನ ಮತ್ತು ಬೆಂಗಳೂರಿನ ಕೂಡ್ಲು ಗೇಟ್ನ ನಿವಾಸಿ ಆಗಿದ್ದಂಥವರು ಇದನ್ನ ಹೇಗೆ ಇದನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಕಾಯ್ತಿದ್ರು ಎನ್ನುವಂತ ಆ ಎಲ್ಲ ದೃಶ್ಯಗಳನ್ನ ನೋಡಿ ಬರೋಣ ಬನ್ನಿ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಯಾವಾಗ ಎಸ್ ಪಿ ರವಿ ಡಿ ಚನ್ನನನ್ ಅವರು ಆಗಮಿಸಿದ್ರು ಮಟ್ಕಾ ಜೂಜು ಕ್ಯಾಟ್ ಫಿಶ್ ಗಾಂಜಾ ಮುಂತಾದ ದಂಧೆಗಳಿಗೆ ಫುಲ್ ಸ್ಟಾಪ್ ಹಾಕುವಂತ ನಿಟ್ಟಿನಲ್ಲಿ ಮೊದಲನೇ ದಿನದಿಂದಲೂ ಕೂಡ ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಿದ್ರು. ಇನ್ನು ಗಾಂಜಾ ಅಥವಾ ಮಾದಕ ವಸ್ತುಗಳನ್ನ ಕಂಡ್ರೆ ಅಂತೂ ಬೆಂಕಿ ಆಗ್ತಾ ಇದ್ರು. ಇದು ಆನೇಕಲ್ ತಾಲೂಕು ಇರಬಹುದು, ಹೊಸಕೋಟೆ ತಾಲೂಕು ಅಥವಾ ಬೆಂಗಳೂರು ಗ್ರಾಮಾಂತರದ ನೆಲಮಂಗಲ ದೊಡ್ಡಬಳ್ಳಾಪುರ ಮುಂತಾದಂತಹ ಈ ಒಂದು ತಾಲೂಕುಗಳಲ್ಲಿ ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳು ಸರಬರಾಜಾಗಬಾರದು ಮತ್ತು ವಯಸ್ಕರಿಗೆ ವಿದ್ಯಾರ್ಥಿಗಳಿಗೆ ಇದು ಸಿಗಲೇಬಾರದು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನ ನೀಡಿದ್ರು. ಹಾಗಾಗಿ ಆನೇಕಲ್ನಲ್ಲಿ ಬಹುದೊಡ್ಡ ಮಟ್ಟದ 800 ಕೆಜಿಗಳಷ್ಟು ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿತ್ತು. ಇದೀಗ ಹೊಸಕೋಟೆ ತಾಲೂಕಿನಲ್ಲಿ 85 ಕೆಜಿಗಳ ಗಾಂಜಾವನ್ನ ವಶಪಡಿಸಿಕೊಳ್ಳುವ ಮೂಲಕ ಬಹುದೊಡ್ಡ ಜಾಲವೊಂದನ್ನ ಭೇದಿಸುವತ್ತ ದಾಪುಗಾಲನ್ನ ಹಾಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅದನ್ನ ಯಾರು ತೆಗೆದುಕೊಂಡು ಬರ್ತಿದ್ರು ಅನ್ನೋದನ್ನ ಮತ್ತೊಮ್ಮೆ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಕುಳಿತಿರುವಂತ ಈ ಮೂವರು ಕದೀಮರೇ ರಮೇಶ ಮತ್ತು ಸೀನಾ ಎನ್ನುವಂತವರು ವಿಶಾಖಪಟ್ಟಣದ ವೈಜಾಕ್ ನಿಂದ ಬೆಂಗಳೂರಿಗೆ ಸರಬರಾಜು ಮಾಡೋದಿಕ್ಕೆ ಕೋಲಾರದ ಮುಖಾಂತರ ಹೊಸಕೋಟೆ ಬಳಿ ಬಂದಾಗ ಖಚಿತ ಮಾಹಿತಿಯ ಮೇರೆಗೆ ಹೊಸಕೋಟೆ ಉಪ ವಿಭಾಗದ ಡಿವೈಎಸ್ಪಿ ಸಕ್ರಿಯರವರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸ್ತಾರೆ. ಆ ಒಂದು ಮಾಲಿನ ಸಮೇತ ಇಬ್ಬರನ್ನ ಅಂದ್ರೆ ರಮೇಶ ಮತ್ತು ಸೀನನನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಇನ್ನು ಇದನ್ನ ರಿಸೀವ್ ಮಾಡಿಕೊಳ್ಳುವಂತ ಸಲುವಾಗಿಯೇ ಅಹಮದ್ ಎನ್ನುವನು ಇವನು ಹೊಸೂರು ಮುಖ್ಯ ರಸ್ತೆಯ ಕೂಡ್ಲು ಗೇಟಿನ ಮುನೇಶ್ವರ ನಗರದವನಾಗಿದ್ದು ಈ ಒಂದು ಮಾಲನ್ನ ಸ್ವೀಕರಿಸೋದಕ್ಕೆ ಅಂತೇಳಿ ಇವನು ಹೋಗಿ ಕುಳಿತಿರ್ತಾನೆ. ಈ ರಮೇಶ ಮತ್ತು ಸೀನನ ಮಾಹಿತಿಯಿಂದ ಅವನನ್ನು ಕೂಡ ಇದೀಗ ಕೆಡ್ಡಾಗೆ ಕೆಡವಿದ್ದಾರೆ. ಆ ಮೂಲಕ ಒಂದು ಬಹುದೊಡ್ಡವಾದಂತ ಜಾಲವನ್ನ ಭೇದಿಸುವತ್ತ ದಾಪುಗಾಲನಾಕಿದ್ದಾರೆ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಎಸ್ ಪಿ ರವಿ ಡಿ ಚನ್ನನ್ ಅವರ ಮಾಧ್ಯಮದವರೊಂದಿಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ. ಹೊಸಕೋಟೆ ಉಪವಿಭಾಗದ ಉಪಾಧೀಕ್ಷಕರಾಗಿರ್ತಕ್ಕಂಥ ಎನ್ ಬಿ ಸಕ್ರಿಯರವರು ಮತ್ತು ಪಿ ಎಸ್ ಐ ಆಗಿರ್ತಕ್ಕಂಥ ನಮ್ಮ ರಾಜೂರವರ ನೇತೃತ್ವದ ಮತ್ತು ಎಕ್ಸೈಸ್ ಇಲಾಖೆಯ ಸಹಯೋಗದೊಂದಿಗೆ ಒಂದು ಅತ್ಯುತ್ತಮ ಕೆಲಸವನ್ನು ನಮ್ಮ ಹೊಸಕೋಟೆ ಪೊಲೀಸರು ಮಾಡಿದ್ದಾರೆ. NH-75 ಎಮ್ ಯು ಜೆ ಆಸ್ಪತ್ರೆಯ ಹತ್ತಿರ ಸರಿಸುಮಾರು ಮಧ್ಯಾಹ್ನ ಅವರಿಗೆ ಮಾಹಿತಿ ಬಂದ ಮೇರೆಗೆ ಹೋಗಿ ಒಂದು ಟಾಟಾ ಯೋಯೋ ಗಾಡಿಯನ್ನು ನಿಲ್ಲಿಸಿದಾಗ ಆಂಧ್ರ ಮೂಲದ ಈ ಗಾಡಿಯಲ್ಲಿ ಸುಮಾರು 85 ಕೆಜಿಯಷ್ಟು ಈ ಸೆಲೋಟೇಪ್ನಿಂದ ಪ್ಯಾಕ್ ಮಾಡಿರ್ತಕ್ಕಂಥ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಗಾಂಜಾ ಸಾಗಾಣಿಕೆ ಮಾಡುವಾಗ ಅದನ್ನು ತಡೆ ಹಿಡಿದು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಬಂಧಿತ ಆರೋಪಿಗಳ ವಿವರ ರಮೇಶ್ ಎಸ್ ಅಂತ ಹೇಳಿ, ಇನ್ನೊಬ್ಬ ಜಿ ಸೀನು, ಇವರಿಬ್ಬರು ಕೂಡ ಮೂಲತಃ ಆಂಧ್ರ ಪ್ರದೇಶದ ವೈಜಾಗ್ ವಿಶಾಖಪಟ್ಟಣಂನವರಾಗಿದ್ದು ಅದರ ಜೊತೆ ಇಲ್ಲಿ ಲೋಕಲ್ ಅದನ್ನು ರಿಸೀವ್ ಮಾಡಲಿಕ್ಕೆ ಬಂದಿರಿಕೊಡ್ತಕ್ಕಂಥ ಇಕ್ರಮ್ ಅಹಮದ್ ಖಾನ್ ಎಂತಕ್ಕಂಥವನು, ಈತ ಕೂಡ್ಲು ಗೇಟು ಬೆಂಗಳೂರು ಮುನೇಶ್ವರ ನಗರದ ರಹವಾಸಿಯಾಗಿದ್ದು ಈ ವ್ಯಕ್ತಿಗಳು ಆಂಧ್ರದಿಂದ ವಿಶಾಖಪಟ್ಟಣಂನಿಂದ ಬೆಂಗಳೂರು ನಗರಕ್ಕೆ
ಈ ಗಾಂಜಾವನ್ನು ಸಾಗಾಣಿಕೆ ಮಾಡುವ ವೇಳೆ ಸಿಕ್ಕಿದ್ದು. ಅವರ ವಿರುದ್ಧ ಈಗ ಪ್ರಕರಣವನ್ನು ದಾಖಲಿಸಿ ಆರೋಪಿಗಳನ್ನು ಬಂಧನ ಮಾಡಿ ಮಾನ ನ್ಯಾಯಾಂಗ ಬಂಧಕ್ಕೆ ಒಪ್ಪಿಸಲಾಗುವುದು. ಇನ್ನೂ ಕೆಲ ಆರೋಪಿಗಳು ಸಾಗಾಣಿಕೆ ಇಲ್ಲಿ ಕನ್ಸಂಪ್ಷನ್ ಅಲ್ಲಿ ಸಾಗಾಣಿಕೆ ಮಾಡಿದವರು ಯಾರು, ಕೊಟ್ಟವರು ಯಾರು, ಬೆಳೆದವರು ಯಾರು ಎನ್ನುವ ಬಗ್ಗೆ ತನಿಖೆಯನ್ನು ಕೈಗೊಳ್ಳುವಂತೆ ನಮ್ಮ ಎನ್ ಬಿ ಸಕ್ರಿಯರವರಿಗೆ ಉಪಾಧೀಕ್ಷಕರಿಗೆ ನಿರ್ದೇಶನವನ್ನು ನೀಡಿದ್ದೇವೆ. ಈ ಅತ್ಯುತ್ತಮ ಕಾರ್ಯಕ್ಕೆ ಮಾನ್ಯ ಕೇಂದ್ರ ವಲಯದ ಐ ಜಿ ಪಿ ರವರು ಮತ್ತು ಅಧೀಕ್ಷಕನಾಗಿ ನಾನು ಕೂಡ ಅವರನ್ನು ಅಭಿನಂದಿಸುತ್ತೇನೆ. ಇದೇ ರೀತಿ ಮುಂದೆ ಅವರ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇದರಲ್ಲಿ ಸಿಬ್ಬಂದಿಗಳಾಗಿರ್ತಕ್ಕಂಥ ಮುತ್ತುರಾಜ್ ಮತ್ತು ಲಕ್ಷ್ಮಣ್ ಸನ್ನಾಯಕ್ ಇವರು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಬಗ್ಗೆ ಮತ್ತು ಎಕ್ಸೈಸ್ ಇಲಾಖೆ ನಮ್ಮ ಅಬಕಾರಿ ಇಲಾಖೆಯವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದರು. ಅವರೆಲ್ಲರಿಗೂ ಕೂಡ ಸೂಕ್ತ ಬಹುಮಾನವನ್ನು ಘೋಷಿಸಲಾಗುವುದು. ಈ ಮಾದಕ ವಸ್ತುಗಳು ಅದರಲ್ಲೂ ವಿಶೇಷವಾಗಿ ಗಾಂಜಾ ಎನ್ನುವಂಥದ್ದು ಬೆಂಗಳೂರು ಸುತ್ತಮುತ್ತಲಿನ ಅದು ದೊಡ್ಡಬಳ್ಳಾಪುರ, ನೆಲಮಂಗಲ, ಹೊಸಕೋಟೆ, ಆನೇಕಲ್ ಮುಂತಾದಂಥ ಭಾಗಗಳಲ್ಲಿ ವ್ಯಾಪಕವಾಗಿ ಹರಡಿದೆ ಮತ್ತು ಇದು ಯುವ ಜನತೆಯನ್ನು ಬಲಿ ತೆಗೆದುಕೊಳ್ತಾ ಇದೆ. ಹಾಗೆಯೇ ಇದರ ವ್ಯಸನಗಳು ಹೆಚ್ಚೆಚ್ಚು ಆಗ್ತಾ ಇದ್ದಾರೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಇದಕ್ಕೆ ದಾಸರಾಗಿರುವಂಥವರು ತಮ್ಮ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಜೊತೆಗೆ ಇದನ್ನು ಅತಿ ಹೆಚ್ಚಾಗಿ ಸೇವಿಸಿ ತಮ್ಮ ಬದುಕಿಗೆ ತಾವೇ ಕೊಳ್ಳಿಯನ್ನು ಇಟ್ಕೊಳ್ತಿದ್ದಾರೆ ಅಂದರೆ ತಪ್ಪಾಗಲಾರದು. ಇದರ ವಿರುದ್ಧ ಸಮರ ಸಾರಿರುವಂಥ ರವಿ ಡಿ ಚನ್ನನವರು ಇದೀಗ ಮತ್ತೊಂದು ದೊಡ್ಡ ಜಾಲವನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆಯೇ ಇದೇ ಸಂದರ್ಭದಲ್ಲಿ ರವಿ ಡಿ ಚನ್ನನವರು ಸಕ್ರಿಯರವರ ಕಾರ್ಯಶೈಲಿಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಇನ್ನು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಂಥವರೆಲ್ಲರಿಗೂ ಕೂಡ ಸೂಕ್ತವಾದಂಥ ಬಹುಮಾನವನ್ನು ನೀಡುವುದಾಗಿ ಘೋಷಣೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.